ಅರಣ್ಯದ ಅಂಗಳದಲ್ಲಿ ಹಸಿರು ಮಬ್ಬಿನ ಮಡಿಲಲ್ಲಿ ಹಬ್ಬುವ ಹಂಬಲದ ಹಕ್ಕಿಯಾಗಿ ಹರಿದಾಡುವ ಇದು ಕಾಳಿ ನದಿಯ ಕತೆ. ಕರ್ನಾಟಕದ ದಾಂಡೇಲಿಯ ಹೃದಯದಲ್ಲಿ ಹುಟ್ಟಿ ಬೆಳ್ಳಂಬೆಳಗಿನ ಬೆಳಕನ್ನು ತಂಪಾಗಿಸುವ ಮೋಡಗಳೊಳಗೆ ತನ್ನ ಅಲೆಗಳನ್ನು ಆಟವಾಡಿಸುವ ಕಾಲುವೆಗಳ ಒಡಿಲಿನಲ್ಲಿ ಹರಿದು ಜೀವನಕ್ಕೆ ಜಲವಾಗಿ ಬರುವ ಕಾಳಿ ನದಿ. ಇಲ್ಲಿದೆ ಪ್ರಕೃತಿಯ ರಮಣೀಯ ತಾಣ, ಆದಿ ಗೆಳೆಯರೊಂದಿಗೆ ಸಾಹಸದ ಕನಸುಗಳನ್ನು ಸಾಕಾರ ಮಾಡುವ ಸ್ಥಳ. ಈ ನದಿಯ ಎಡಬಿಡದ ಹಸಿರು, ನದಿ ದಂಡೆಗಳ ಚಪ್ಪರ, ಹಕ್ಕಿಗಳ ಕೂಗು, ಅದರ ಸಂಚಾರಿ ತೊಡೆಗಳು ಎಲ್ಲವೂ ಒಟ್ಟಿಗೆ ಬರೆಯುತ್ತವೆ ಪ್ರಕೃತಿಯ ಒಂದು ಕವನ. ಅರಣ್ಯದ ಮಧ್ಯೆ ಹುಟ್ಟಿದ ಒಂದು ಜೀವಧಾರೆ ಕರ್ನಾಟಕದ ದಾಂಡೇಲಿ ಪರ್ವತಗಳಲ್ಲಿ ಜನಿಸಿದ ಕಾಳಿ ನದಿ. ಏಕೆಂದರೆ ಕಪ್ಪು ನೀರಿನ ತಾಯಿ ಎಂದು ಕರೆಯಿಸಿಕೊಳ್ಳುತ್ತಿತ್ತು. ಮರಾಠ ಸಂಸ್ಕೃತಿಗಳ ಕಥೆಗಳಿಂದ ಕನ್ನಡಿಗರ ದಂತಕಥೆಗಳಲ್ಲಿ ಕಾಳಿ ನದಿ ತನ್ನದೇ ಆದ ಸ್ಥಾನವನ್ನು ಪಡೆದಿದ್ದಾಳೆ. ಈ ನದಿ ಪಶ್ಚಿಮದ ಘಟ್ಟಗಳ ಹಸಿರು ಮಡಿಲಿನಲ್ಲಿ ಜನಿಸಿ ಅಲೆ ಅಲೆ ಸಾಗುತ್ತಾ ಶಿರಸಿ, ಜೊಯ್ಡಾದ ಹಬ್ಬುಗಳನ್ನು ತಂಪುಗೊಳಿಸಿ ಅಂತಿಮವಾಗಿ ಅರಬ್ಬಿ ಸಮುದ್ರದ ಬಾಯಿಯಲ್ಲಿ ಸೇರುತ್ತದೆ. ಇದು ಅಲ್ಲದೆ ಇಲ್ಲಿ ನಡೆದ ಯುದ್ಧಗಳು, ಮುದ್ದಾದ ಪ್ರೇಮ ಕಥೆಗಳು ಮತ್ತು ಸಾಹಸಗಳ ಹಿನ್ನೆಲೆಯಲ್ಲಿ ಕಾಳಿ ನದಿ ಶತಮಾನಗಳಿಂದ ಹತ್ತಿರದ ನೆನಪಾಗಿ ಉಳಿದಿದ್ದಾಳೆ. ನದಿ ತೀರದ ಹುಲಿನೋಟಗಳು, ವೈಟ್ ವಾಟರ್ ರಾಫ್ಟಿಂಗ್ ಆಟಗಳು, ಅರಣ್ಯದ ಹಸಿರು ತೊಟ್ಟಿಲು ಎಲ್ಲವೂ ಪ್ರವಾಸಿಗರನ್ನು ಮಂತ್ರಮುಗ್ಧವಾಗಿಸುತ್ತವೆ. ಅಂತೆಯೇ ಕಾಳಿ ನದಿ ಕರ್ನಾಟಕದ ತಾಯಿ ನದಿಯಂತೆ ನಮ್ಮ ಹೃದಯದಲ್ಲಿ ಸದಾ ಹರಿಯುತ್ತಲೇ ಇರುತ್ತದೆ. ಈ ಕಾಳಿ ನದಿಯು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನ್ಮ ತಾಳಿದ ಮಹತ್ವದ ನದಿ. ಇದು ಕರ್ನಾಟಕ ಹಾಗೂ ಗೋವಾ ರಾಜ್ಯಗಳ ಹೆಮ್ಮೆ. ಸುಮಾರು 184 ಕಿಲೋಮೀಟರ್ ದೂರ ಹರಿದು ಕೊನೆಗೆ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಈ ನದಿ ಉತ್ತರ ಕರ್ನಾಟಕದ ಪತಗುಡಿ ಅಥವಾ ಶಿವಪುರ ಎಂಬ ಗ್ರಾಮದಲ್ಲಿ ಹುಟ್ಟಿ ತನ್ನ ದಡಗಳಲ್ಲಿ 4 ಲಕ್ಷಕ್ಕೂ ಹೆಚ್ಚು ಜನರಿಗೆ ಜೀವನೋಪಾಯವನ್ನು ನೀಡುತ್ತಾ ಇದೆ. 2007ರಲ್ಲಿ ಕಾಳಿ ನದಿ ಮತ್ತು ಅದರ ತೀರ ಭಾಗವನ್ನು ಟೈಗರ್ ರಿಸರ್ವ್ ಎಂದು ಘೋಷಿಸಲಾಯಿತು. ಈ ಪ್ರದೇಶವು ಅರಣ್ಯ, ವನ್ಯಜೀವಿ, ನದಿ ತೀರದ ಹಳ್ಳಿ ಹಾಗೂ ವಿವಿಧ ಜಾತಿಯ ಸಸ್ಯ ಮತ್ತು ಪ್ರಾಣಿ ಪ್ರಜಾತಿಗಳಿಗೆ ವಾಸಸ್ಥಳ ಆಗಿದೆ. ಕಾಳಿ ನದಿಗೆ ಹಲವು ಉಪನದಿಗಳು ಸೇರ್ಪಡೆಯಾಗುತ್ತವೆ. ಅದರಲ್ಲಿ ಪ್ರಮುಖವಾದವೆಂದರೆ ಕಾನೇರಿ, ಸಾತೇರಿ ಹಾಗೂ ಇತರ ಚಿಕ್ಕ ನದಿಗಳು. ಈ ಉಪನದಿಗಳು ಸೇರಿ ಕಾಳಿ ನದಿ ಹೆಚ್ಚು ಜೀವಂತಿಕೆ ಮತ್ತು ನೀರನ್ನು ಪಡೆಯುತ್ತೆ. ಕಾಳಿ ನದಿ ಮೇಲೆ ಹಲವಾರು ಅಣೆಕಟ್ಟುಗಳನ್ನು ಕೂಡ ನಿರ್ಮಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿದ್ದವು ಸೂಪಾ ಅಣೆಕಟ್ಟು, ಕೊಡಸಳ್ಳಿ ಅಣೆಕಟ್ಟು, ಬೊಮ್ಮನಹಳ್ಳಿ ಅಣೆಕಟ್ಟು, ಕೈಗಾ ಅಣೆಕಟ್ಟು. ನೋಡಿದ್ರಲ್ಲ, ಈ ಕಾಳಿ ನದಿಯ ಇತಿಹಾಸ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.